ಭೀಮಸೇನ 10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮರು ಪರಾಜಿತರಾದರೆಂದು ತಿಳಿದು ನಮ್ಮ ವಿಜಯ ಸೂರ್ಯನು ಉದಯದಾನ ಎಂದು ಭಾವಿಸಿದ್ದೆ. ಆದರೆ ದ್ರೋಣಾಚಾರ್ಯರ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಗೆ ಭಂಗವಾಯಿತು. ನಿಂತಿರುವರು ಅವರನ್ನು ಜಯಿಸತಕ್ಕವರು ಯಾರೂ ಇಲ್ಲ. ನಾನು ನೆನ್ನೆಯ ದಿನ ಹೋಗಿ ನಿರಾಸರಾಗಿ ಹಿಂತಿರುಗಿದನು. ಇದಕ್ಕೆ ಭೀಮಸೇನ, ಕೃಷ್ಣಾರ್ಜುನರು ಈಗ ಇಲ್ಲಿದ್ದರೆ ತುಂಬಾ ಚೆನ್ನಾಗಿರುತ್ತಿತ್ತು. ಅರ್ಜುನನು ಚಕ್ರವ್ಯೂಹ ಭೇದಿಸುವ ಪದ್ಧತಿಯನ್ನು ತಿಳಿದಿದ್ದನು. ಕೃಷ್ಣಾರ್ಜುನರು ಮತ್ತೊಂದು ಕಡೆ ಯುದ್ಧವನ್ನು ಮಾಡುತ್ತಿರುವಾಗ ನಮಗೆ ಬೇಗ ಬರುವ ಸಂಭವವಿಲ್ಲ. ಇದಕ್ಕೆ ಏನಾದರೂ ಒಂದು ಉಪಾಯವನ್ನು ಹುಡುಕಲೇಬೇಕು ಅಗ್ರಜ. ಇಲ್ಲವಾದರೆ ನಮಗೆ ಅಪಜಯವು ಖಂಡಿತ. ನಿಮ್ಮ ಕೈಯಲ್ಲಿ ಈ ಗದೆ ಇರುವಾಗ, ನನ್ನ ಪೂಜ್ಯ ತಂದೆ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗೆ ಒದಗಿರುವ ಅಂತಹ ಆಪತ್ತಾದರೂ ಏನು? ಅಭಿಮನ್ಯು, ಈ ಕೆಲಸವು ನಮ್ಮಿಂದಾಗದು. ದ್ರೋಣರ ಚಕ್ರವ್ಯೂಹದ ರಕ್ಷಿತರಾದ ಕೌರವರ ಯೋಧರ ಬಾಣಗಳಿಂದ ನಮ್ಮ ಸೇನೆಯು ಹತವಾಗುತ್ತಿರುವುದು ಕುಮಾರ. ದೊಡ್ಡಪ್ಪ, ಬಿಡ ಚಿಂತೆಯನ್ನು ತಡವ ಮಾಡದೆನಗೆ ಕೊಡನೆ ಅಭಯ. ದೊಡ್ಡಪ್ಪ, ಅಭಿಮನ್ಯು, ಬಿಡ ಚಿಂತೆಯನ್ನು ತಡವ ಮಾಡದೆನಗೆ ಕೊಡನೆ ಅಭಯ. ಹಿಡಿದು ದ್ರೋಣನ ವ್ಯೂಹ ಭೇದಿಸಿ ಹೊಡೆದು ಐರಿಯಾಸಿ ನಗರನ. ಹಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ಐರಿಯಾಸಿ ನಗರನ. ನನದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿರುವೆ. ನೋಡಪ್ಪ, ನನದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ಬಿಡ ಚಿಂತೆಯನ್ನು ತಡವ ಮಾಡದೆನಗೆ ಕೊಡನೆ ಅಭಯ. ತಂದೆ ಪಾರ್ಥನ ದಯವೊಂದಿರಲಿ, ಇಂದಿರೇಶನೇ ತಾನೇ ಬರಲಿ. ತಂದೆ ಪಾರ್ಥನ ದಯವೊಂದಿರಲಿ, ಇಂದಿರೇಶನೇ ತಾನೇ ಬರಲಿ. ಕೊಂದವರಣದ ಯುದ್ಧವ ಗೈವೆ, ಬಿಡ ಚಿಂತೆಯನ್ನು ತಡವ ಮಾಡದೆನಗೆ ಕೊಡನೆ ಅಭಯ. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯೇ ಜ್ಯೇಷ್ಠ ಪಿತಾ? ನಾನು ಆ ವ್ಯೂಹವನ್ನು ಭೇದಿಸುವನು. ಇದರ ಅನುಮತಿ ಕೇಳುವುದಕ್ಕಾಗಿಯೇ ನಾನಿಲ್ಲಿಗೆ ಬಂದಿದ್ದು. ಪಾಪ ಅಭಿಮನ್ಯು, ಪಾಪ. ನಮ್ಮ ವಂಶದ ಗೌರವ ಸ್ವರೂಪನು ನೀನು. ಅಭಿಮನ್ಯು, ನಿನ್ನ ಯುದ್ಧೋತ್ಸಾಹವನ್ನು ನಾನು ಅಭಿನಂದಿಸುವೆನು. ಈ ಕೆಲಸವು ನಿನ್ನಿಂದಾಗದು ಕುಮಾರ. ದೊಡ್ಡಪ್ಪ, ನನ್ನನ್ನು ಚಿಕ್ಕವನೆಂದು ತಿಳಿದು ಈ ರೀತಿ ಮಾತನಾಡುತ್ತಿರುವೆಯಾ? ನಿಮ್ಮ ಕಣ್ಮುಂದೆ ಇರುವ ಈ ಪಾರ್ಥಿವ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿರುವ ಜೀವ ಜ್ಯೋತಿಯೂ ಚಿಕ್ಕದಲ್ಲ. ಛಾತ್ರ ತೇಜದ ಚಿರಪ್ರಕಾಶದಿಂದ ಜಜ್ವರಮಾನವಾಗಿ ಬೆಳಗುತ್ತಿರುವುದು. ಸಾಹಸದ ಪ್ರಭಾ ಪರಕದಿಂದ ಪ್ರತಿಬಿಂಬಿತವಾಗಿ ವಿಜೃಂಭಿಸುತ್ತಿರುವುದು. ಅದು ತನ್ನ ಮಹತ್ ಕಾರ್ಯದಿಂದ ಕುರುಕ್ಷೇತ್ರವನ್ನು ಬೆಳಗಲು ನನಗನುಮತಿಯನ್ನು ಕೊಡು. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದು ಹೋಗಲಿ. ವೀರ ಪ್ರಸುತವಾದ ಸುಭದ್ರೆಯು ಆನಂದ ಬಾಷ್ಪಗಳನ್ನು ಸುರಿಸಲಿ. ಯೋಗ್ಯಾನುಸಾರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷಾತ್ರದ ನಿಯಮ. ಮರಣ ಕಂಜಿ ಶತ್ರು ಸಂಹಾರಕ್ಕಾಗಿ ಹಿಡಿದ ಕಡಿಮೆಯಿಂದ ಅಡಿಗೆ ಮನೆಯಲ್ಲಿ ಕುಳಿತು ಕಾಯಿ ಪಲ್ಯಗಳನ್ನು ಕತ್ತರಿಸುವುದಕ್ಕಲ್ಲ. ಇದಕ್ಕೊಂದು ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಚಕ್ರವ್ಯೂಹ ಭೇದಿಸಿರುವುದನ್ನು ಕಲಿತಿರುವನು. ಈಗ ಅದರ ಉಪಯೋಗಕ್ಕೆ ಅವಕಾಶ ದೊರಕಿತಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆಯೇ, ನನಗನುಮತಿಯನ್ನು ಕೊಡು. ಆಗ ತಿಳಿಯುವುದು ಪಾರ್ಥನ ಮಗನು ಪಾರ್ಥನಂತೆಯೇ ಪರಾಕ್ರಮಶಾಲಿ ಎಂದು. ಸರಿಯ ಕುಲ ಜಠರದಿ ಜನಿಸಿದೆನಿ. ಸರಿಯ
ಕುಲಕ್ಕೆ ಸರಿಯ ಕುಲ ಜನರನ್ನು ಜನಿಸಿದರಿ ಜನಿಸಿದರಿ ಜನಿಸಿದರಿ. ಬಿಡು ಬಿಡು ನಿನಗ ಅಭಿಮಾನವಿದೇಕೆ ಕೊಡು ಹೊಳೆಯ ಅಪ್ಪಣೆಯ. ಬಿಡು ಬಿಡು ನಿನಗ ಅಭಿಮಾನವಿದೇಕೆ ಕೊಡು ನೀ ಅಳಿಯ ಅಪ್ಪಣೆಯ. ಬಿಡದನ ಕುವರನ ಎಡ ಬಿಡದನ ಮರದಿ ಕುವರನ ಎಡೆ ಬಿಡದಲೆ ಸರಿಯ ಕುಲಕ್ಕೆ ಸರಿಯ ಕುಲ ಜನರದಿ ಜನಿಸಿದರಿ ಜನಿಸಿದರಿ ಜನಿಸಿದರಿ. ಅಗ್ರಜ ಅಭಿಮನ್ಯುಗೆ ಅಪ್ಪಣೆಯನ್ನು ಕೊಡು. ಅವನು ಚಕ್ಕ ಹೂವನ್ನು ಬೇರಿಸಿದೊಡನೆ ಅವನ ನೋಕಿ ಅದನ್ನು ಭಿನ್ನ ಭಿನ್ನ ಮಾಡುವುದು. ಈ ಬಾಲಕನ ಉತ್ಸಾಹವನ್ನು ನಿರಾಕರಿಸಬೇಡ. ಇವನಿಗೆ ಅನುಮತಿಯನ್ನು ಕೊಡು. ಭೀಮಸೇನ, ಈ ಪ್ರಿಯ ಬಾಲಕನ ಪ್ರಾಣ ಪದಕವನ್ನು ನಿನ್ನ ಕೈಯಲ್ಲಿಡುವೆನು. ಯುದ್ಧ ರಂಗದಲ್ಲಿ ಇವನನ್ನ ಕ್ಷಣಕಾಲವೂ ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಅಚ್ಚಳಿಯದಂತೆ ಮತ್ತೆ ಪುನಃ ಅವನನ್ನೇ ಸೇರಲಿ. ಹೋಗಿ ಬಾ ಕುಮಾರ, ವಿಜಯಶಾಲಿಯಾಗಿ ಬಾ. ಆಗಲೇ ಅಗ್ರಜ. ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸಿರಲು ನನಗೆ ಭಯವೆನ್ನಲಿದೆ. ದುರದೊಳು ಜಯಿಸುವೆ ವೈರಿಗಳ ಪರಿಪರಿಯಿಂದಲೇ ಮದಾಂಧಕರರ ಪರಿಪರಿಯಿಂದಲೇ ಮದಾಂಧಕರರ ದುರದೊಳು ಜಯಿಸುವೆ ವೈರಿಗಳ. ಇದು ಪಿಡಿಯುವೆ ಗದಾ ದಂಡವ, ಇದು ಪಿಡಿಯುವೆ ಗದಾ ದಂಡವ. ಮದಾಂಧ ಕುರುಕುಲ ಸವರುವನು, ಮದಾಂಧ ಕುರುಕುಲ ಸವರುವನು, ಮದಾಂಧ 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 ಕುರುಕುಲ ಸವರುವನು. ದೊಡ್ಡಪ್ಪ, ಇದು ನಮಸ್ಕರಿಸುವೆನು ಪ್ರಿಯ ದೇವ. ಗಾನ ಕೋಗಿಲೆ ನಿನಗೆ ಏನು ಹೇಳಲೆ, ಜಾಣ ಕೋಗಿಲೆ ನಿನಗೆ ಏನು ನೀಡಲೆ. ಗಾನ ಕೋಗಿಲೆ ನಿನಗೆ ಏನು ಹೇಳಲೆ, ಜಾಣ ಕೋಗಿಲೆ ನಿನಗೆ ಏನು ನೀಡಲೆ. ಗಾನ ಸಾಮ್ರಾಜ್ಯದ ರಾಣಿಯು ನೀನೆ, ಗಾನ ಸೌಂದರ್ಯವೇ ನಿನ್ನ ಆಭರಣವೇನೆ. ಕುಣಿಸಿದೆ ಕಣಿಸಿದೆ ಹಾಡಿನಿಂದಲೇ, ಕುಣಿಸಿದೆ ಕಣಿಸಿದೆ ಹಾಡಿನಿಂದಲೇ. ಗಾನ ಕೋಗಿಲೆ ನಿನಗೆ ಏನು ಹೇಳಲೆ. ತಿರುಗೆಜೆ ನಿನ್ನ ಕಾಲಿನಲ್ಲಿ ಗಲ್ಲು ಗಲ್ಲು ಎನ್ನುತ್ತ ನಲಿಯುತ್ತಿರೆ. ತಿರುಗೆಜೆ ನಿನ್ನ ಕಾಲಿನಲ್ಲಿ ಗಲ್ಲು ಗಲ್ಲು ಎನ್ನುತ್ತ ನಲಿಯುತ್ತಿರೆ. ಆ ಗೆದ್ದ ನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ.
ಸಂಗಮಕ್ಕೆ ಆ ಸದ್ಯ ಸೋಪಾನ ಗಾನ ಕೋಗಿಲೆ ನಿನಗೆ ಏನು ಹೇಳಲೇ ಜಾಣ ಕೋಗಿಲೆ ನಿನಗೆ ಏನು ನೀಡಲೇ ಮನ್ಮತ ಬೀರುವ ಸುಮಬಾಣ ಎದೆಯಲ್ಲಿ ಕನನ ರತಿಗಾನ ಮನ್ಮತ ಬೀರುವ ಸುಮಬಾಣ ಎದೆಯಲ್ಲಿ ಕನನ ರತಿಗಾನ ಆ ಪ್ರೇಮ ಸ್ಪರ್ಶಕನಲ್ಲೇ ಓಡಲಲ್ಲಿ ವಿರಹದ ಜ್ವಾಲೆ ಆ ಪ್ರೇಮ ಸ್ಪರ್ಶಕನಲ್ಲೇ ಓಡಲಲ್ಲಿ ವಿರಹದ ಜ್ವಾಲೆ ಪ್ರೇಮದ ಸಂಗಮಕ್ಕೆ ತೂಗೋಣ ಉಯ್ಯಾಲೆ. ಗಾನ ಕೋಗಿಲೆ ನಿನಗೆ ಏನು ಹೇಳಲೇ ಜಾಣ ಕೋಗಿಲೆ ನಿನಗೆ ಏನು ನೀಡಲೇ ಗಾನ ಸಾಮ್ರಾಜ್ಯದ ರಾಣಿಯು ನೀನೆ ಗಾನ ಸೌಂದರ್ಯವೇ ನಿನ್ನ ಆಭರಣವೇ ಕುಣಿಸಿದೆ ನಲಿಸಿದೆ ಆಡಿನಿಂದಲೇ ಕುಣಿಸಿದೆ ನಲಿಸಿದೆ ಆಡಿನಿಂದಲೇ ಗಾನ ಕೋಗಿಲೆ ನಿನಗೆ ಏನು ಹೇಳಲೇ ಜನ ಕೋಗಿಲೆ ನಿನಗೆ ಮುತ್ತ ನೀಡಲೇ ಮನ್ಮತ ಬೀಸಿದ ಸುಮಬಾಣ ಇದು ಎಲ್ಲಿ ತನಲಂಬರಿಗಾಲ ಮನ್ಮತ ಬೀಸಿದ ಸುಮಬಾಣ ಇದು ಎಲ್ಲಿ ತನಲಂಬರಿಗಾಲ ಆ ಪ್ರೇಮ ಸ್ಪರ್ಶಕಿರನ್ನ ಮನದಲ್ಲಿ ಕಡಿಯಲ್ಪಡಲ ಪ್ರಾಣೇಶ್ವರಿ ನಮ್ಮ ಸಂಗಮಕ್ಕೆ ಪ್ರಿಯತಮೆ ಆ ಸ್ವರ್ಗವೇ ಸೋಮಾನ ಹೃದಯ ರಾಜನೇ ಪ್ರೇಮ ರಾಜನೇ ದೇವ ನಾನು ನನ್ನ ಹೃದಯಾದ ದೇವನ ದರ್ಶನಕ್ಕಾಗಿ ಈ 4 ದಿವಸಗಳಿಂದಲೂ ಹಂಬಲಿಸುತ್ತಿರುವೆನು. ಈ ದಿನ ಅದು ಲಭಿಸಿದ ಪ್ರಿಯ ಏನೋ ಒಂದಿದೆ ಆದರೆ ಆತನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನೂ ಸಿದ್ಧಪಡಿಸಿರುವೆ ನನ್ನ ಸರ್ವಸ್ವವನ್ನೇ ನಿಮ್ಮದಾಗಿ ಕೊಟ್ಟಿದ್ದೇನೆ. ಈ ನನ್ನದಾಗಿ ಅದೇ ನೋಡಿದಿರುವುದು ನಿನ್ನ ಹೃದಯದ ಪ್ರೇಮ ಅದು ಮೊದಲಿನಿಂದಲೂ ನಿಮ್ಮದೇ ಆಗಿರುವಾಗ ಪುನಃ ಕೊಡುವಾಗುತ್ತೀವಲ್ಲ ಸ್ವಾಮಿ. ನಾನು ಅದನ್ನು ಮೊದಲೇ ಬಲ್ಲೆ ಪ್ರೇಸಿ ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ವಸಂತದ ಬಳ್ಳಿಗಳು ದಿನ ದಿನವೂ ಹೊಸ ಹೊಸ ಹೂಗಳಿಂದ ಸೃಷ್ಟಿಕರ್ತನನ್ನು ಆರಾಧಿಸುತ್ತಿರುವೆ. ವನ ಪಕ್ಷಿಗಳು ದಿನ ದಿನವೂ ಹೊಸ ಹೊಸ ಗಾನದಿಂದ ಪ್ರಕೃತಿಯನ್ನು ನಲಿಸುತ್ತಿರುವೆ. ಸರ್ವ ಸಾಕ್ಷಿಯಾದ ಸೂರ್ಯದೇವನು ಹೊಸ ಹೊಸ ಕಾಂತಿಯಿಂದ ಜಗತ್ತನ್ನು ಬೆಳಗುತ್ತಿರುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಈ ಪ್ರೇಮದ ವಿಚಾರವೂ ಹಾಗೆ ಪ್ರೇಯಸಿ. ಅದೀಗೆ ಸ್ವಾಮಿ. ವಿರಹದಿಂದ ಸಮ್ಮಿಲನ,
ಸಮ್ಮಿಲನದಿಂದ ಪುನಃ ವಿರಹ. ಈ ವಿರಹ ಮತ್ತು ಸಮ್ಮಿಲನಗಳ ಆಕರ್ಷಣ ವಿಕರ್ಷಣಗಳೇ ಪ್ರೇಮ ಸಜೀವ. ಹೃದಯೇಶ್ವರಿ, ಹೃದಯೇಶ್ವರ, ನಿನ್ನೆಯ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ದಗ್ನರಾಗಿದ್ದೆವು. ಈ ದಿನ ಪುನಃ ಸಮ್ಮಿಳಿತರಾದೆವು. ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಬಯಕೆ. ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತರಾದ ನಾನು ನಿರಾಕರಿಸಿದನೆ. ಎಷ್ಟೇ ಆದರೂ ಪ್ರೇಮದ ವಿಚಾರದಲ್ಲಿ ತಾವು ಮಹಾಪಂಡಿತರಲ್ಲವೇ, ತಮ್ಮ ಇಚ್ಛೆಯಂತೆ ನಾವು ನಡೆಯುವೆನು. ಬನ್ನಿ ಪ್ರಿಯ, ಈ ಪೀಠವನ್ನು ಅಲಂಕರಿಸಿ. ದೇವ, ನಾನೇ ಆಗಿ ತಂದು ಪ್ರಿಯತಮೆ, ದೇವರು ಪ್ರಸನ್ನನಾಗಿ ನಿನಗೆ ತನ್ನ ಪಾರ್ಶ್ವದಲ್ಲಿ ಪೀಠ ಕೊಟ್ಟಿರುವನು. ಬಾ, ಕುಳಿತುಕೋ. ಆದರೆ ಪ್ರೇಸಿ, ಈ ದಿನ ಯುದ್ಧದಲ್ಲಿ ಕಣ್ಮಣಿಯೇ, ಓ ಕಣ್ಮಣಿಯೇ, ಅನುರಾಗ ದೇವತೆಯೇ, ಕಣ್ಮಣಿಯೇ, ಓ ಕಣ್ಮಣಿಯೇ, ಸ್ವರದ ಧನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ, ಸಪ್ತ ಸ್ವರದ ಧನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ, ನೀ ನನಗೆ ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ, ನೀ ನನಗೆ ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ, ಬಾಬಾರೇ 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 ಬಾರೆ ನನ್ನವಳೆ, ಕಣ್ಮಣಿಯೇ, ಓ ಕಣ್ಮಣಿಯೇ, ಅನುರಾಗ ದೇವತೆ,
ಎನ್ನುತ್ತಿವೆ ಗಮಕಗಳು ನಲ್ಲಿ ನಿನ್ನ ನಡೆಯೊಳಗೆ ಗಮ ಎನ್ನುತ್ತಿವೆ ಗಮಕಗಳು ನಲ್ಲಿ ನಿನ್ನ ನಡೆಯೊಳಗೆ ನುಡಿದರೆ ಸವಿ ನುಡಿ ಪಾದಗಳು ನಲ್ಲೇ ನಿನ್ನ ಮಾತೊಳಗೆ ನುಡಿದರೆ ಸವಿ ನುಡಿ ಪಾದಗಳು ನಲ್ಲೇ ನಿನ್ನ ಮಾತೊಳಗೆ ಬಾಬಾರೇ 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 ಬಾರೇ ನನ್ನವಳೇ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ ಕಣ್ಮಣಿಯೇ ಓ ಕಣ್ಮಣಿಯೇ ಬೋಲೋ ಸುಂದರಿ ಬೋಲೋ ಸುಂದರಿ ಬೋಲೋ ಸುಂದರಿ. ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠ ರಾಜೇಂದ್ರನ ಅನುಮತಿ ಪಡೆದು ಬಂದಿರುವೆನು. ನನ್ನನ್ನು ತಡೆಯಬೇಡ ಪ್ರೇಯಸಿ, ನಗುಮೊಗದಿಂದ ನನ್ನನ್ನು ಕಳಿಸಿಕೊಡು. ನೀವು ಯುದ್ಧಕ್ಕೆ ಹೋಗಲೇಬೇಕಾದ್ರೆ ನಾನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ ನಿಮ್ಮ ತಂದೆ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯಕರಾಗಿದ್ದರಂತೆ ಈಗ ನಾವು ನಿಮಗೆ ಸಹಾಯಕರಾಗಲಿಲ್ಲ. ರೇ, ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಧಾರಣೆ ಮಾಡಬೇಕಾಯ್ತು. ಆದರೆ ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಪ್ರಾಣೇಶ್ವರ, ಯುದ್ಧ ಕಾಲ ಹೊಸ ಬೆಲೆಯನ್ನು ತಂದಂತಿದೆ. ಇದನ್ನೊಂದು ಬಾರಿ ಏರಿಸಿ ನೋಡರೆ ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ತಿರಿದು ತಂದ ಹೂಗಳನ್ನು ಎದೆಯೇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ನೋಡು. ಮನ್ಮನ ಶಾಯಿನಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯವನ್ನೂ ಕೊಡು. ಅಬ್ಬಬ್ಬಾ, ಒಂದೇ ಯೂಸಿನಲ್ಲಿ ಅದೆಷ್ಟೊಂದು ಪ್ರೇಮದ ಮಾತುಗಳು. ಸಾಕಿ ವಿನೋದ ಸರೋಜಾನನ ಪ್ರಾಣೇಶ್ವರಿ, ನೀರಜ ನಿದ್ರೆ ಋತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ನೀರಜ ನಿದ್ರೆ ಋತ ಕೋಪವೇ ಗವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಕಾರುಣ್ಯಶೀಲೆ ಕೋಮಲ ಬಾಲ ಕಾರುಣ್ಯಶೀಲೆ ಕೋಮಲ ಬಾರೆ ಸಂಗ್ರಾಮ ಕೆಂಟಿಗ ನೀ ಹೋಗುವೆ ನೀ ಹೋಗುವೆ ನೀ ಹೋಗುವೆ. ನೀರಜ ನೇತ್ರೆ ಋತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ನಾರಿಯ ಕೋಪ ತಾಳಿನಿ ರೂಪ ದೇವಾ, ನಾರಿಯ ಕೋಪ ತಾಳಿನಿ ರೂಪ ಸಂಧಾನದೊಳಿಂದ ತಾತುನಿ ನೋಡಿ ಸಂಧಾನದೊಳಿಂದ ತಾತುನಿ ನೋಡಿ ವೀರಸತಿ ವೀರಸತಿ ವೀರಸತಿಯಂತಿಗ ನಾ ಕೊಡುವೆ ಸಾಕಿ ವಿನೋದ ಸರೋಜಾನನ ನಾವಲ್ಲಿಗೂ ನಿನ್ನ ವಿಹಾರನ ಸಾಕಿ ವಿನೋದ ಸರೋಜಾನನ ಸರೋಜಾನನ ಸರೋಜಾನನ. ಸ್ವಾಮಿನಿ ಕೋಪ ಸಾಗಿಲ್ಲ ರೂಪ ಪ್ರಿಯಾ, ಸ್ವಾಮಿನಿ ಕೋಪ ಸಾಗಿಲ್ಲ ರೂಪ ಕಾರಣ್ಯ ಸಂಪನ್ನ ಲಾವಣ್ಯ ಬೀರೆ ವೀರಸತಿ ವೀರಸತಿ ಅಂತೀಗ ನೀರಜ ನೇತ್ರೆ ಋತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ
ಬೇಡುವೆ ನಾ ಬೇಡುವೆ. ಇದು ಉಪವಾಸದ ಸಮಯವಲ್ಲ ಉತ್ತರ, ಘೋರ ಯುದ್ಧವು ಬಂದೊದಗಿರುವುದು. ಆದ್ರೆ ಈಗಲೂ ನೀನು ನಗುತ್ತಿರುವೆಯಲ್ಲ, ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುತ್ತಿರುವುದು. ಹಾಸ್ಯ ಪ್ರಿಯೆ, ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ. ಹಾಸ್ಯ ಪ್ರಿಯೆ, ಗಾನಮಯಿಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ. ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳಿದೆ. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿದರು. ಇದುವರೆಗೂ ಹಾಸ್ಯಮಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿದರು. ಈಗ ವೀರ ಪತ್ನಿಯಾದ ವೀರಾಂಗನೆಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡಿದೆ. ಹೋಗು ತನ್ನ ವೀರ, ಯುದ್ಧವೂ ನಿನ್ನ ಕ್ಷತ್ರಿಯನ ಧರ್ಮ. ನೀವಾ ಧರ್ಮವನ್ನು ಪಾಲನೆ ಮಾಡಬೇಕಲ್ಲವೇ ಪ್ರಿಯ? ಸಂತೋಷ ಚಿತ್ತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯ? ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೆಂದು ಹೇಳು. ದುಃಖಿಸ್ತಿಲ್ಲ ಸ್ವಾಮಿ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ನೀ ನನ್ನ ಪ್ರೇಮದ ಸುಮರಾಣಿ, ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ನೀ ನನ್ನ ಪ್ರೇಮದ ಸುಮರಾಣಿ, ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ. ಕಣ್ಣೆರಡು ಕಮಲಗಳು, ಮುಂಗುರುಳು ದುಂಬಿಗಳು, ನಾಸಿಕವು ಸಂಪಿಗೆಯು, ನೀ ನಗಲು ಹೂವನವೋ. ಕಣ್ಣೆರಡು ಕಮಲಗಳು, ಮುಂಗುರುಳು ದುಂಬಿಗಳು, ನಾಸಿಕವು ಸಂಪಿಗೆಯು, ನೀ ನಗಲು ಹೂವನವು. ಶೃಂಗಾರ ತಾರೆ ನಿನ್ನ ಅಂದವನ್ನು ವರ್ಣಿಸೆ ಚಿನ್ನ, ಶೃಂಗಾರ ತಾರೆ ನಿನ್ನ ಅಂದವನ್ನು ವರ್ಣಿಸೆ ಚಿನ್ನ, ನಿನ್ನಂದಕ್ಕೆ ಸೋತೆನೋ ಸೋತೆನಾನು, ನಿನ್ನಂದಕ್ಕೆ ಸೋತೆನೋ ಸೋತೆನಾನು. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ನೀ ನನ್ನ ಪ್ರೇಮದ ಸುಮರಾಗಿ, ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ. ನಿನ್ನಂತರಂಗವ ನಾ ಎಲ್ಲ ಬಲ್ಲೆನು, ನಿಜ ಹೇಳು ಪ್ರೇಯಸಿಯೇ, ನನ್ನೊಲವು ಬೇಡವೇ. ನಿನ್ನಂತರಂಗವ ನಾ ಎಲ್ಲ ಬಲ್ಲೆನು, ನಿಜ ಹೇಳು ಪ್ರೇಯಸಿಯೇ, ನನ್ನೊಲವು ಬೇಡವೇ. ಬಾ ನನ್ನ ಪ್ರೇಮದರಸಿ, ತೋಳಿಂದ ನನ್ನನ್ನು ಬಳಸಿ.
ಪ್ರೀತಿಸು ಆಲಂಗಿಸು ಹೃದಯ ರಾಣಿ ಬಾ ಪ್ರೀತಿಸು ಆಲಂಗಿಸು ಹೃದಯ ರಾಣಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ನೀ ನನ್ನ ಪ್ರೇಮದ ಸುಮರಾಜಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ದುಃಖಿಸ್ತಿರ ಸ್ವಾಮಿ ಅಥವಾ ಪ್ರಶ್ನೆದ ಏಯ್ ಅಥವಾ ಪ್ರಶ್ನೆದಾನದಂತೆ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಾರ್ದ ಪತ್ನಿಯು ವೀರಾಂಗ ನೆನೆಸಿಕೊಳ್ಳಬರಲಿ. ನಿಮ್ಮ ಕರ್ತವ್ಯದಲ್ಲಿ ನೀವು ಸ್ಥಿರರಾಗಿ ಉತ್ತರಿಯುತ್ತನ ಭಾಗದ ಕರ್ತವ್ಯವನ್ನು ಸಾಹಸವನ್ನು ನೀಯಾಗಿ ನಿರ್ವಹಿಸಬೇಡ. ಆದರೆ ನಾನು ಈ ಕುರುಕ್ಷೇತ್ರ ಯುದ್ಧದ ನಾನು ನೋಡುವುದೇನನ್ನು ಈಶ್ವರ ಸ್ವರ್ಣದ ಆನಂದ ಪುತ್ಥಳಿಯಲ್ಲಿ ಶಿರೀಷದ ಮಾಧುರ್ಯ ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ ಇಹ ಸಂಸಾರ ತುಕ್ಕ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ನಿನ್ನ ಆರ್ಯವರ್ತದಲ್ಲಿ ನೀನು ನಾರೀ ರತ್ನಳು ನೀವು ಕ್ಷತ್ರಿಯ ರತ್ನರು. ಯುದ್ಧವು ನಿಮ್ಮ ಗೌರವ ಕೀರ್ತಿ ಸಂಪತ್ತಲ್ಲವೇ ದೇವ? ಆದರೆ ನಿನಗಾವ ಗೌರವವೂ ಇಲ್ಲವೇ? ಈ ದಿನ ಯುದ್ಧದಲ್ಲಿ ಎಷ್ಟೊಂದು ಜನ ವೀರ ಮಾತೆಯರು ವೀರ ಪತ್ನಿಯರು ತಮ್ಮ ಹೃದಯದ ದುಃಖ ವೇಗವನ್ನು ಅಡಗಿಸಿಕೊಂಡು ಕಣ್ಣೀರನ್ನು ಭೂಮಿಗುದುರಿಸದೆ ಪತಿಪುತ್ರರನ್ನು ಬೀಳ್ಗೊಂಡಿರುವರು. ಅವರಿಗಾವ ಗೌರವವೂ ಇಲ್ಲವೇ? ಇರುವುದು ಸ್ವಾಮಿ. ರಣರಂಗದಲ್ಲಿ ಕಾದಾಡುತ್ತಾ ಸ್ವಾಮಿ ಮಾಡಿದಾಗ ಆತನ ಗೌರವದಿಂದ ದರ್ಪಿತಲಾನ ಮಾಡಿದ ಯಾರು? ಶತ್ರುವಿನ ಮಧ್ಯದಲ್ಲಿ ಪುತ್ರನ ಸಾಹಸವನ್ನ ನೀನು ಕೇಳಿ ಆನಂದ ಭಾಷ್ಪವನ್ನು ಸುರಿಸದ ಮಾತೆ ಯಾರು? ಪುರುಷನ ಗೌರವವೇ ನಾರಿ ಗೌರವ. ಅದೇ ಇವಳ ಜೀವನ ಸರ್ವಸ್ವವಲ್ಲವೇ ಪ್ರಿಯ? ಹಾಗಾದರೆ ಈ ಯುದ್ಧದಲ್ಲಿ ನಾನೇನಾದರೂ ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲ ತಾನೆ? ಅಳುವುದಿಲ್ಲ ಪ್ರಭು. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದೇ ಒಂದು ತೊಟ್ಟು ಕಂಬನಿಯು ಈ ಭೂಮಿ ಮೇಲೆ ಬಿದ್ದರು ನನ್ನ ಕೈಯಾರು ನನ್ನ ಕಣ್ಣನ್ನು ಕಿತ್ತು ನಿಮ್ಮ ಚರಣದಲ್ಲಿ ಅರ್ಪಿಸಿದೆ. ಉತ್ತರೆಯೋ ವೀರ ಸತಿ ಪತಿಯ ಆಜ್ಞೆಯವರಿಗೆ ದೇವರ ಆಜ್ಞೆ ಅಂತಲ್ಲವೇ ಪ್ರಿಯ? ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನನ್ನವಳು ನೀನಾಗಲು ಓ ಪ್ರಿಯತಮೆ ಓ ಪ್ರಿಯತಮೆ ನೀ ನನ್ನ ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ನೀ ನನ್ನ ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನನ್ನವಳು ನೀನಾಗಲು ಕುಣಿವ ಕಾಲ್ಗೆಜ್ಜೆ ಮೆರವ ಮರ್ದನದಿ ನಮ್ಮ ಬೇಸಿಗೆಯಲ್ಲಿ ಹಗಲು ഇരുಳಾಯ್ತು ഇരുಳು ಹಗಲಾಯ್ತು ನಿನ್ನ ನೆನಪಿನಲ್ಲಿ ಕುಣಿವ ಕಾಲ್ಗೆಜ್ಜೆ ಮೆರವ ಮರ್ದನದಿ ನಮ್ಮ ಬೇಸಿಗೆಯಲ್ಲಿ
ಹಗಲು ഇരുಳಾಯ್ತು ഇരുಳು ಹಗಲಾಯ್ತು ನಿನ್ನ ನೆನಪಿನಲ್ಲಿ ಪ್ರಿಯತಮೇ ಪ್ರಿಯತಮೇ ನೀ ನನ್ನ ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ನೀ ನನ್ನ ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನನ್ನವಳು ನೀನಾಗಲು ಮೇಘಮಾಲೆಯಲ್ಲಿ ಮುಗುಳು ನಗೆ ಚೆಲ್ಲಿ ಬಂದೆ ಬದುಕಿನಲ್ಲಿ ಪ್ರೇಮ ಸತಿ ನಿನ್ನ ಮೆಚ್ಚಿ ಮನಸಾರೆ ಬಂದೆ ಹೃದಯದಲ್ಲಿ ಮೇಘಮಾಲೆಯಲ್ಲಿ ಮುಗುಳು ನಗೆ ಚೆಲ್ಲಿ ಬಂದೆ ಬದುಕಿನಲ್ಲಿ ಪ್ರೇಮ ಸತಿ ನಿನ್ನ ಮೆಚ್ಚಿ ಮನಸಾರೆ ಬಂದೆ ಹೃದಯದಲ್ಲಿ ಪ್ರಿಯತಮೇ ಪ್ರಿಯತಮೇ ನೀ ನನ್ನ ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ನೀ ನನ್ನ ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನನ್ನವಳು ನೀನಾಗಲು ಪ್ರಿಯ ಏಕೋ ಎಂತ ಜುಮ್ಮೆಂದಿತ ತನುವು ಬೆಚ್ಚತಿ ಮನವೇ ಏಕೋ ತಾಳೆ ಎಂತೋ ಪ್ರಾಣೇಶ್ವರಿ ಪ್ರಾಣವಲ್ಲಭ ಪ್ರಾಣವಲ್ಲವೇ ಸ್ವಾಮಿ ದೇವಿ ನಾವಿನ್ ಹೊರಡೋಣ ಬೇಕಿಯ ಸುನಾಮ ಅಮರ ರಾಮರ ವಿನೂತ ಪದ ಅಮೀನ್ ಅಮರ ವಿನೂತ ಪದ ಅಮಿತ ಫಲಾಪ್ರದ ರಾಮ ಜಯತು ಶ್ರೀ ರಾಮ ಸುನಾಮ ರಾಮ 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 ರಾಕ್ಷಸ ಭೀಮ ರವಿಕುಲ ಸೋಮ ರಾಜಲ ಸೋಮ ರಾಜಲಲಾಮ ಪರಮ ಪುರುಷ ರವಿ ಮಾಮ
श्रीहरि राम जयतु श्रीराम सुनाम अमर विनुतु राम अमित फल प्रद राम जयतु श्री राम सुनाम